ಬ್ರೇಕ್ ನಂತರ ಮತ್ತೆ ಪ್ರೇಮ ಗೀತೆಗಳ ಈ ಪಯಣವನ್ನು ಮುಂದುವರಿಸ್ತಾ ನಮ್ಮ ಈ ಪಯಣಕ್ಕೆ ಇನ್ನಿಬ್ಬರು ಖ್ಯಾತ ಗಾಯಕರು ಜೊತೆಯಾಗಿದ್ದಾರೆ. ಪ್ರಖ್ಯಾತ ಗಾಯಕರಾದಂಥ ಪಂಚಮ್ ಹಳಿಮಂಡಿ ನಮ್ಮ ಜೊತೆ. ಹಳಿಮಂಡಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ವರ್ಷ, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಅದಕ್ಕೆ ಹದ ಹೊಂದುವಂಥ ಹದವಾದ ದನಿ, ಸಂಗೀತ ಅಮೇಝಿಂಗ್. ನೀವು ಹೇಳಿದಾಗೆ ನಿತ್ಯ ನೂತನವಾಗುವಂಥ ಹಾಡುಗಳು. ಥ್ಯಾಂಕ್ ಯು ಪಂಚಮ್. ಒಂದು ಅಮೂಲ್ಯವಾದ ದಿವಸದಂದೇ ಇಂಥ ಹಾಡುಗಳನ್ನು ಮತ್ತೆ ಮತ್ತೆ ಕೇಳ್ತಾ ಇದ್ರೆ ಪ್ರೀತಿ ಜಾಗೃತಗೊಳ್ಳುತ್ತೆ ಅನ್ನುವಂಥದ್ದು. ಇಲ್ಲಿ ನರಸಿಂಹಸ್ವಾಮಿಯವರು ಸಹಜವಾಗಿ ಬೆಳದಿಂಗಳು, ಹುಣ್ಣಿಮೆ, ಮಲ್ಲಿಗೆ. ಹೌದು ಹೌದು ಹೌದು. ನೀವು ಇಲ್ಲಿ ನವಿಲನ್ನು ಬಳಸ್ಕೊಂಡಿದ್ದೀರಿ. ಹೌದು, ಇಲ್ಲಿ ಆ ನವಿಲು ಕೂಡ ಒಂದು ಸಂಕೇತ. ಅಂದರೆ ನನ್ನ ಮನಸ್ಸು ನವಿಲಾಗಿದೆ ಅಂತ ಈ ಒಂದು ಹಾಡಿದರಲ್ಲಿ ನನ್ನ ಮನಸ್ಸು ನವಿಲಾಗಿದೆ ಅಂತ. ಅದರಲ್ಲಿ ಅವನ ಇನಿಯ ಇದಲ್ಲ, ಅವನೇ ಅಲ್ಲಿ ಮುಂಗಾರು. ಆ ಗೀತೆಯನ್ನು ಒಮ್ಮೆ ನಾವು ಕೇಳ್ಬೋದು. ವರ್ಷ ನಮ್ಗೆ ಆ ಗೀತೆಯನ್ನು ಪ್ರಸ್ತುತಪಡಿಸ್ತಾರೆ. ನನ್ನ ಮನಸ್ಸು ನವಿಲಾಗಿದೆ ಕಾರ್ಮುಗಿಲನು ಕಂಡು, ನನ್ನ ಮನಸ್ಸು ನವಿಲಾಗಿದೆ ಕಾರ್ಮುಗಿಲನು ಕಂಡು, ಘಲ್ಲನೆ ಪುಳಕಗೊಂಡು ಘಲ್ಲನೆ ಪುಳಕಗೊಂಡು ಗರಿಬಿಚ್ಚಿ ಕುಳಿದಿದೆ, ನನ್ನ ಮನಸ್ಸು ನವಿಲಾಗಿದೆ ಕಾರ್ಮುಗಿಲನು ಕಂಡು. ಎಸ್, ಸಂಯೋಜನೆಯಲ್ಲಿಯೂ ಕೂಡ ಒಂದಷ್ಟು ಪ್ರಯೋಗಗಳನ್ನು ಇಲ್ಲಿ ಮಾಡಲಾಗಿದೆ ಅನ್ನೋದು ಚೆನ್ನಾಗಿ ಹಾಡಿದ್ರಿ. ಅದಕ್ಕೆ ಸರಿಯಾದಂಥ ಒಂದು ನೃತ್ಯದ ಒಂದು ಗತಿ, ಒಂದು ಲಯನು ಈ ಹಾಡಿಗಿದೆ. ಇದು ನಮ್ಮ ಕಾರ್ಯಕ್ರಮದಲ್ಲಿ ಈ ಒಂದು ನೃತ್ಯ ಕೂಡ ಅಳವಡಿಸಿದೆ. ವೆರಿ ನೈಸ್. ಕಾವ್ಯದ ಸೆಲೆ, ಪ್ರತಿ ಕವಿಗೂ ತನ್ನ ಕಾವ್ಯಕ್ಕೆ ಒಂದು ಸೆಲೆ ಅಂತ. ಇಲ್ಲಿ ಕೂಡ ಒಂದು ಗೀತೆ ಕಾವ್ಯದ ಸೆಲೆ. ಅದು ಕಾವ್ಯ ಕನ್ಯೆ ಅಂತಲೇ ಅದರ ಶೀರ್ಷಿಕೆ ಕೂಡ. ಅದರ ವಿಶೇಷ ಏನಂದರೆ ಇಲ್ಲಿ ಕಾವ್ಯವೇ ಕನ್ಯೆ, ಕನ್ಯೆಯೇ ಕಾವ್ಯ. ಸೊ ಕಾವ್ಯಕ್ಕೂ ಕೂಡ ಈ ಕನ್ಯೆಯ ಎಲ್ಲ ತಳುಕು ಬಳಕುಗಳು, ಆ ಎಲ್ಲ ವಿನ್ಯಾಸಗಳಿರ್ತವೆ. ಸೊ ಇವಳಲ್ಲಿ ಈ ಕನ್ಯೆಯಲ್ಲಿ ಆ ಕಾವ್ಯದ ಎಲ್ಲ. ಸೊ ಇವಳ ನಡಿಗೆಯೇ ಕವನದ ಚಂದ, ಕವನದ ಬಂಧ ಎಲ್ಲ ಆಗ್ತದೆ. ಹೇಗೆ ಸೊ ಇಲ್ಲಿ ಎರಡೂ ಒಂದೇ ಆಗಿದೆ. ಓಕೆ ಓಕೆ. ಕವಿತೆ ಮತ್ತು ಕನ್ನಿಕೆ ಎರಡು ಕೂಡ. ಲಕ್ಷ್ಮಣ್ ರಾಯರು ಅಂದ ತಕ್ಷಣ ನೆನಪಾಗುವ ಮತ್ತೊಂದು ಗೀತೆ ಜಾಲಿಬಾರಿನಲ್ಲಿ. ಈ ಹಾಡು ಹುಟ್ಟಿದ ಸಮಯ ಮತ್ತು ಇದಕ್ಕೆ ಇಬ್ಬರು ಗಣ್ಯ ಗಾಯಕರು ಧ್ವನಿಯಾಗಿದ್ದರು. ಆ ಕ್ಷಣವನ್ನು ನೆನೆಸ್ಕೊಳ್ಳೋದಾದರೆ, ಇದು ನನ್ನ ಮೊಟ್ಟ ಮೊದಲ ಕವನ ಸಂಕಲನದ ಹೆಸರೇ ಗೋಪಿ ಮತ್ತು ಗಾಂಡಲೀನ ಅಂತ. 1971ರಲ್ಲಿ ಆ ಕವನ ಸಂಕಲನ ಬಂದದ್ದು. ನಾನು ಆ ಕವಿತೆಯನ್ನು ಬರೆದದ್ದು 1978ರಲ್ಲಿ, ಸುಮಾರು ವರ್ಷಗಳ ಹಿಂದೆ. ಸೊ ಅದಾದಮೇಲೆ ಅದು ಗೀತೆಯ ರೂಪ ಪಡೆದದ್ದು ಆಮೇಲೆ 1982ರಲ್ಲಿ. ಅಷ್ಟು ಹಿಂದಿನ ಗೀತೆ ಅದು. ಆಮೇಲೆ ಇದು ಅಶ್ವಥ್ ಮತ್ತು ಅನಂತ ಸ್ವಾಮಿ ಅವರಿಬ್ಬರು ಕೂಡ, ಅನಂತ ಸ್ವಾಮಿಯವರು, ಅಶ್ವಥ್ ಅವರು ಸುಗಮ ಸಂಗೀತದ ದಿಗ್ಗಜರು. ಹೌದು ಹೌದು ಅಲ್ವಾ. ಮತ್ತು ಅವರಿಬ್ಬರೂ ಸೇರಿ ಒಟ್ಟಿಗೆ ಹಾಡಿರುವ ಏಕೈಕ ಯುಗಳ ಗೀತೆ ಇದು. ಅದೊಂದು ನನಗೆ ಯಾವತ್ತೂ ದೊಡ್ಡ ಹೆಮ್ಮೆ ಅದು. ಮತ್ತು ಭಾಳ ಜನಪ್ರಿಯವಾದಂಥ, ಮತ್ತು ಸಾಮಾನ್ಯವಾಗಿ ಇದು ಎಲ್ಲ ಪಾರ್ಟಿಗಳ ರಾಷ್ಟ್ರಗೀತೆ ಅಂತ ಹೇಳ್ತಾರೆ. ಸೊ ಇದು ನಮ್ಮ ಇದನ್ನು ಜಾಲಿಬಾರಿನಲ್ಲಿ ಕೂತ ಪೌಲಿ ಕವಿಗಳು. ಸೊ ಇದು ಅವರಿಬ್ಬರು ಆವಾಗ ಹಾಡಿದರು. ಮತ್ತು ಅನಂತ ಸ್ವಾಮಿಯವರು ಹಾಡು ಆಡಿದ್ಮೇಲೆ ಕೇಳ್ತಾ ಇದ್ರು, ಏನಪ್ಪ ಇದನ್ನು ಪಬ್ಲಿಕ್ಕಾಗಿ ಹೇಗೆ ಹಾಡೋದು ಅಂತ. ಆದರೆ ಆಮೇಲೆ ಎಷ್ಟು ಜನಪ್ರಿಯ ಆಯಿತು ಅಂದರೆ ಬಹುಬೇಡಿಕೆ ಬಹುಬೇಡಿಕೆಯ. ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ SP ಅವರು ಕೂಡ ಅಜಯ್ ವರಿಯರ್ ಜೊತೆ ಹಾಡಿದ್ರು, ಭಾಳ ಎಂಜಾಯ್ ಮಾಡಿದ್ರು. ನೋಡಿದ್ದೆ ನಾನು. ಹೌದು. ಅಂಡ್ ಇವರಿಬ್ಬರು ಕೂಡ ಈ ಹಾಡಿನ ಅಧಿಕೃತ ರಾಯಭಾರಿಗಳಾಗಿದ್ದಾರೆ ಇವರೇ. ಅಲ್ಲಿನ ನಂತರ ನಮ್ಮ ಅನಂತ ಸ್ವಾಮಿ ಮತ್ತು ಅಶ್ವಥ್ ಅವರಿಗೆ ಅವರ ಒಂದು, ನೀವು ಹೇಳಿದ ಹಾಗೆ ಇವ್ರನ್ನ ಅನಂತ ಸ್ವಾಮಿ ಮತ್ತು ಅವ್ರನ್ನ ಅಶ್ವಥ್ ಅಂತ ನಾವು ಅಂದ್ಕೋಬೋದು. ಈ ಹಾಡಿನಲ್ಲಿ ಆ ಥರ ಅದನ್ನು ಮುಂದೆ ಆ ಜನಪ್ರಿಯತೆ ಅದನ್ನು ಮುಂದುವರಿಸ್ಕೊಂಡು ಹೋದಂಥವ್ರು. ಭಾಳ ನನಗೆ ಒಂದು ತಲೆಮಾರಿಗೆ ದಾಟಿದಾಗಲೇ ನಿರಂತರತೆ ಬರೋದು ಹಾಡುಗಳು. ಖಂಡಿತವಾಗಿ ಆ ಹಾಡನ್ನು ನಾವು ಕೇಳೋಣ. ಅದಕ್ಕೂ ಮುಂಚೆ ಯಾರಿವಳಿ ಬೆಳದಿಂಗಳು, ಈಗಾಗಲೇ ನನ್ನಲ್ಲಿ ಇದರ ಮುಖಮುದ್ರಿಕೆ ಇದೆ. ಇದು ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಒಂದಷ್ಟು ಅದ್ಭುತವಾದಂಥ ಹಾಡುಗಳ ಗುಚ್ಛ ಇದರಲ್ಲಿ BR ಲಕ್ಷ್ಮಣರಾವ್ ಮತ್ತು ಉಪಾಸನ ಮೋಹನ್ ಅವರ ಕಾಂಬಿನೇಷನಲ್ಲಿ ಮೂಡಿಬಂದಿದೆ. ಇದನ್ನು ಕೊಂಡು ಕೇಳಿ. ಅದರ ಜೊತೆಗೆ ಈ ಹಾಡು ಕೂಡ ನಿಮ್ಮ ಹಳೆಯ ಹಾಡುಗಳಷ್ಟೇ
ಜನಪ್ರಿಯತೆ ಆಗಲಿ, ಕನ್ನಡದ ಪ್ರೇಮಿಗಳಿಗೆ ಅಥವಾ ಕನ್ನಡದ ಮನಸ್ಸುಗಳಿಗೆ ಹೊಸ ಹಾಡುಗಳನ್ನು ಕೊಟ್ರಿ, ಮನಬಿಚ್ಚಿ ಮಾತಾಡಿದ್ರಿ, ನಿಮ್ಮ ಹಳೆಯ ಹಾಡುಗಳ ಮತ್ತು ನೆನಪುಗಳ ಮೆಲುಕನ್ನು ಹಾಕಿದ್ರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಮ್ಮ ಇಡೀ ಈ ಒಂದು ಯಾರಿವಳಿ ಬೆಳದಿಂಗಳು ನಮ್ಮ ಒಂದು ತಂಡ ಇದೆಯಲ್ಲ, ಆ ತಂಡದ ಪರವಾಗಿ ನಿಮಗೂ ಕೂಡ ಮತ್ತು ಕನ್ನಡದ ಎಲ್ಲ ಶ್ರೋತೃ ವೃಂದಕ್ಕೆ ಮತ್ತು ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾವು ಕೂಡ ಈ ಮೂಲಕ ನಮ್ಮ ಧನ್ಯವಾದವನ್ನು ಹೇಳಿ. ಎಸ್ ಮೋಹನ್, ನಿಮಗೂ ಕೂಡ ಅತ್ಯುತ್ತಮ ಹಾಡುಗಳನ್ನು ಸಂಯೋಜನೆ ಮಾಡಿಕೊಟ್ರಿ, ಧನ್ಯವಾದಗಳು. ಪಂಚಮ್, ನಿಮಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಧನ್ಯವಾದವನ್ನು ಸಲ್ಲಿಸ್ತಾ ಕೊನೆಯದಾಗಿ ಆ ಜಾಲಿಬಾರಿನ ಹಾಡನ್ನು ಇಟ್ಕೊಂಡಿದ್ದೀವಿ. ಈ ಹಾಡನ್ನು ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ ನಾವು. ಜಾಲಿಬಾರಿನಲ್ಲಿ ಕೂತು ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು. ಜಾಲಿಬಾರಿನಲ್ಲಿ ಕೂತು ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು. ಅರೆ ಗುಂಡು ಹಾಕು ಗೋಪಿ, ನಂಗ್ಸ ಕಪ್ಪ ಕಾಪಿ, ಚಿಕನ್ ಬಿರಿಯಾನಿ, ಏಕ್ ಲೋಟ ತಂಡ ಪಾನಿ. ಜಾಲಿಬಾರಿನಲ್ಲಿ ಕೂತು ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು. ಜಾಲಿಬಾರಿನಲ್ಲಿ ಕೂತು ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು.